ಕಬ್ಬನ್ ಪಾರ್ಕ್ ಅನ್ನೋದು ಒಂದು ನಾವು ವಾಕ್ ಮಾಡೋ ಸ್ಥಳ. ಇದು ಚೆನ್ನಾಗಿರಬೇಕು ಮತ್ತು ವಾತಾವರಣ ಚೆನ್ನಾಗಿರಬೇಕು ಅಂತ ನಾವು ಆಸೆ ಪಡ್ತೀವಿ. ಇಲ್ಲಿ ಸಾಕು ನಾಯಿಗಳ ಕಾಟ ಬಹಳ ಜಾಸ್ತಿ ಆಗಿದೆ. ಕಾರಣ ಏನು ಅಂದರೆ, ಈ ಒಂದು ಹೆಕ್ಟಿಕ್ ಕೋವಿಡ್ ಇರೋದ್ರಿಂದ ಬಹಳ ಕಷ್ಟ ಆಗ್ತಾ ಇದೆ. ಅಲ್ಲಲ್ಲಿ ಹೇಸಿಗೆ ಮಾಡೋದು, ಗಲೀಜು ಮಾಡೋದು, ಅದು ಮುಂದೆ ತುಂಬ ತೊಂದರೆ ಆಗ್ತಾ ಇದೆ. ಅದನ್ನು ಮನವಿಗೊಂಡು ಇದಕ್ಕೇನಾದ್ರೂ ಸೂಕ್ತ ಕ್ರಮವನ್ನು ಕೈಗೊಳ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಗೋಕುಲಾ ಚಲಪತಿ, ಸ್ಟೇಟ್ ಪ್ರೆಸಿಡೆಂಟ್, ಮಹಿಳಾ ಮಹಾಮಂಡಳಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಕಬ್ಬನ್ ಪಾರ್ಕ್ ಫ್ರೆಂಡ್ಸ್. ವಿ ಆರ್ ಒನ್ ಆಫ್ ದ ರೆಗ್ಯುಲರ್ ವಾಕರ್ಸ್. ಮೆನಿ ಕಮ್ ವಿತ್ ದಿಯರ್ ಪೆಟ್ ಡಾಗ್ಸ್. ಐ ಅಂಡರ್ಸ್ಟ್ಯಾಂಡ್ ದೇ ಹ್ಯಾವ್ ಅ ಪೆಟ್ ವಿತ್ ದೆಮ್, ಬಟ್ ಸರ್ಟನ್ ಡಿಸಿಪ್ಲಿನ್ ನೀಡ್ಸ್ ಟು ಬಿ ಫಾಲೋಡ್ ಆ್ಯಂಡ್ ನೋಬಡಿ ಸೀಮ್ಸ್ ಟು ಫಾಲೋ. ದೇ ನೆವರ್ ಕೀಪ್ ದ ಡಾಗ್ಸ್ ಆನ್ ಲೀಶ್. ದೇ ಶಿಟ್ ಹಿಯರ್ ಆ್ಯಂಡ್ ದೇರ್, ನೋಬಡಿ ಪಿಕ್ಸ್ ಅಪ್. ಐ ಹ್ಯಾವ್ ಲಿಟರಲಿ ಸೀನ್. ಸೊ ಇಫ್ ದಿಸ್ ಕಂಟಿನ್ಯೂಸ್, ಐ ಥಿಂಕ್ ಡಾಗ್ಸ್ ಶುಡ್ ಬಿ ಬ್ಯಾನ್. ಆ್ಯಂಡ್ ಸೋ ಮೆನಿ ಟೈಮ್ಸ್ ವೆನ್ ಐ ಸಿ ಪೀಪಲ್ ವಿದೌಟ್ ಲೀಶ್, ಐ ಟೆಲ್ ದೆಮ್ ಹೋಲ್ಡ್, ನೋ ನೋ ಮೈ ಡಾಗ್ ಡಸಂಟ್ ಡೂ ಎನಿಥಿಂಗ್, ಫಾರ್ ದೆಮ್ ಡಸಂಟ್ ಡೂ, ಬಟ್ ಫಾರ್ ಮೀ ಈಸ್ ಅ ಸ್ಟ್ರೇಂಜರ್, ರೈಟ್? ಆ್ಯಂಡ್ ಟ್ವೈಸ್ ದ ಡಾಗ್ಸ್ ಅ ಪೌನ್ಸ್ಟ್ ಆನ್ ಮೀ. And I would not like this. We come here for peace and for walk. So I would appreciate if these dogs are banned. Because it's easy to say keep on leash, clean this. But nobody does. Maybe one person may be doing. But 99 people don't do. So I would appreciate if it is banned. Because we come here for our yoga, meditation. Many times when I'm under meditation, literally one dog has come and put his mouth in my purse. And you know, it is not the right thing. I'm allergic, you can call it. Sorry for that. All the best to you. Thank you. I think she supports me. So that's it. Okay, thank you. हम लोग पालतू कुल्ले कुत्ते के लिए कंप्लेन कर रहे हैं. वो लोग पार्क में लेके आके डेली उनको घुमा रहे हैं और बच्चे खेलते वहाँ पे आके गलीज करते हैं. तो हम लोगों को बहुत प्रॉब्लम हो रहा है. उसके लिए हम चाहते हैं कि वो लोग नहीं लेके आए और कुत्तों को बाहर ही रखे पार्क से, क्योंकि बहुत प्रॉब्लम हो रहा है. इधर गंदगी आके वो फैलाते हैं और बच्चे खेलते हैं तो बहुत प्रॉब्लम हो रहा है. उसके लिए हम रिक्वेस्ट है कि कुत्तों को इधर नहीं लेके आए. थैंक यू. जी सर, ये हाँ सर, ये फालतू कुत्ते हैं जो भी है इधर उधर घूमते रहते हैं. तो घूमने से जहाँ पे लोग योगा वगैरह करते हैं, जहाँ पे एक्सरसाइज करते हैं, उससे पूरा ग्लिज करते हैं. ग्लिज होने से लोगों को दुर्गंध आती है, बैठने में प्रॉब्लम हो रही है और बहुत सारे लोग इसकी कंप्लेन कर रहे हैं लेकिन कोई सुनवाई नहीं कर रहा है. अभी हम ये सभी चाहते हैं, पार्क के सभी लोग यही चाहते हैं कि इसको जो भी पालतू कुत्ते हैं या तो उनके साइड में रखे या इधर आलतू पालतू घूमते हैं उनको रोकना चाहिए. रोकने से क्या है, सब लोगों को सुरक्षित और व्यवस्थित अपना योगा कर सकेंगे. अगर योगा है अन्य योगा और पालतू कुत्ते आजू बाजू में घूमेंगे तो उसका कोई सेटलमेंट, कोई सहयोग नहीं बन रहा है. इसलिए हम सब जो है पूरे पार्क के लोग यही चाहते हैं कि पालतू कुत्तों को बाहर रखा है या उनका कोई अलग से जगह रखे है. योगा और पालतू कुत्तों का दोनों का मेल नहीं हो रहा है. इसलिए सभी जो पार्क के लोग होते हैं यही आशाते हैं और ये भी हम कंप्लेन दे रहे हैं कि जल्दी से जल्दी इसका निवारण करें. इनको पालतू कुत्तों को अंदर ही नहीं छोड़े तो ये अच्छा है, क्योंकि यहाँ पार्क और कुत्तों का, पार्क के अंदर जो योगा करते हैं कुत्तों का कोई मेल जोल नहीं हो रहा. उनको पार्क के अंदर ही नहीं छोड़ना चाहिए. यहाँ ये कोई दूसरी जगह कर दो लेकिन पार्क के अंदर अलाउ नहीं होना चाहिए. ये हम सब चाहते हैं. ये इधर का पार्क, हम बाजू के मार्केट के वाले है, एक ही ये पार्क है जो लोगों को इधर आने जाने का, दूसरा आजू बाजू में कोई पार्क नहीं है. इसके लिए हम रिक्वेस्ट करते हैं कि उनको पालतू कुत्तों को बाहर छोड़ा जाए. ಇಲ್ಲಿ ಸಾಕು ನಾಯಿಯಿಂದ ತುಂಬ ಪ್ರಾಬ್ಲಮ್ ಆಗ್ತಿದೆ ನಮಗೆ. ಕಬ್ಬನ್ ಪಾರ್ಕ್ ಅನ್ನೋದು ಪರಿಸರ ಇರೋದು. ಇದು ನಾಯಿನ ಕರ್ಕೊಂಡು ಬಂದು ಎಷ್ಟೊಂದು ಜನಕ್ಕೆ ಮಕ್ಕಳೆಲ್ಲ ಎದುರುತ್ತಾರೆ. ಆಮೇಲೆ ನಮಗೂ ತುಂಬ ಭಯ ಆಗುತ್ತೆ. ಈಗ ಬರ್ತಾ ಬರ್ತಾ ಇದು ನಾಯಿ ಪಾರ್ಕ್ ಆಗ್ತಿದೆ. ಕಬ್ಬನ್ ಮುಂಚೆ ಎಲ್ಲ ಕಬ್ಬನ್ ಪಾರ್ಕಿಗೆ ಬರ್ತಿದ್ರು, ಶಟಲ್ ಕಾಕ್ ಆಡ್ತಿದ್ರು, ಯೋಗ ಆ ಥರ ಬ್ರೀತ್ ತೊಗೊತಿದ್ರು. ಇವಾಗ ನಾಯಿಗಳು ತೊಗೊಂಬಂದಿರೋದ್ರಿಂದ ತುಂಬ ಪ್ರಾಬ್ಲಮ್ ಆಗ್ತಿದೆ. ಸ್ಮೆಲ್ ಆಗಿರ್ಬೋದು, ಬೇರೆ ಥರ ಪ್ರಾಬ್ಲಮ್ಸ್ ಆಗಿರ್ಬೋದು. ಸೊ ತುಂಬ ನಾಯಿ ಸಾಕೋರು ಮನೆಯಲ್ಲೇ ಸಾಕೊಳ್ಳಿ, ಸುಮ್ಮನೆ ಮನೆ ಹತ್ರನೇ ವಾಕಿಂಗ್ ಕರ್ಕೊಂಡೋಗಿ ಇವೆಲ್ಲ ಪರಿಸರನ ಹಾಳು ಮಾಡಬೇಡಿ ಅಂತ ನಾನು ದಯವಿಟ್ಟು ಕೇಳ್ಕೊತಿದ್ದೀನಿ. ಸರ್, ಹೀಗೆ ಒಂದಿನ ಕಬ್ಬನ್ ಪಾರ್ಕಲ್ಲಿ ಸಾಕು ನಾಯಿ ಒಂದು 9-10 ನಾಯಿ ಕರ್ಕೊಂಬರೋರು, ಒಬ್ಬ ಹುಡುಗಂಗೆ ನಾಯಿ ಕಚ್ಚಿಬಿಡ್ತು. ಕಚ್ತಾನೆ, ಅವನು ಬಂದು ಕೇಳ್ಕೊಂಡು ಈ ಥರ ಹಿಂಗೆ ಅಂತ, ಅವಳು ಒಪ್ಪಲಿಲ್ಲ. ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ನವರು ಅವ್ರನ್ನೇ ಕರ್ಕೊಂಬಂದ್ರಿ ಅಂದರು. ಅವರು ಎಲ್ಲ ಬರ್ತಾರೆ, ಫುಲ್ ಅಫಿಷಿಯಲ್ ಅವ್ರು 9 ಕರ್ಕೊಂಬರ್ಬೇಕಾದ್ರೆ ಅವ್ರು ಫುಲ್ ಅಫಿಷಿಯಲ್ಲು. ಹೆಂಗೆ ಕರ್ಕೊಂಬರ್ತಾರೆ, ಕೈ ಕಾಲೆಲ್ಲ ಗಾಯ ಆಗಿಬಿಟ್ಟಿದೆ, ಅನ್ನ ನಾಯಿ 3 ಅಟ್ಯಾಕ್ ಮಾಡಿದೆ, ಯಾವ ಥರ ಇದು ಮಾಡ್ತಾನೆ. ದಯವಿಟ್ಟು ನಮ್ಮ ಕಬ್ಬನ್ ಪಾರ್ಕ್ಗೆ ನಾಯಿಗಳು ಬೇಡ. ಅದ್ರ ಬದಲು ಮಕ್ಕಳು ಚಿಕ್ಕ ಚಿಕ್ಕ ಸೈಕಲ್ ಮಕ್ಕಳನ್ನ ಬಿಡಿ, ಅವ್ರಿಗೆ ಆರೋಗ್ಯ ಬರುತ್ತೆ. ನಾಯಿನ ಬಿಟ್ಟು ಯಾಕೆ ಪಬ್ಲಿಕ್ ಎಲ್ಲ ತೊಂದರೆ ಕೊಡಬೇಕು? ಕಬ್ಬನ್ ಪಾರ್ಕ್ ಪರಿಸರ ಕ್ಲೀನಾಗಿರಬೇಕು ಅಂತಂದರೆ ಸಾಕು ನಾಯಿಗಳನ್ನು ಅಲೋ ಮಾಡಬಾರ್ದು, ಅವರು ಯಾವುದನ್ನು ತೊಗೊಂಡು ಬರಬಾರ್ದು. ಅವ್ರ ಮನೆಗಳಲ್ಲಿ ಅವರು ಸಾಕೊಳ್ಳಿ,
ನಮಗೆ ಏನಂದರೆ ಇಲ್ಲಿ ಫ್ರೆಶ್ ಏರ್ ಬೇಕು ನಮಗೆ. ಏನಂದರೆ ನಾವು ಒಂದು ಪೀಸ್ಫುಲ್ ಆಗಿರೋದಕ್ಕೆ ನಾವು ಬೆಳಗ್ಗಿಂದ ಮನೆಯಿಂದ ಬರೋದು. ಸೊ ಆ ಇದನ್ನು ಮೇಂಟೈನ್ ಮಾಡಲಿಕ್ಕೋಸ್ಕರ ಸಾಕು ನಾಯಿಗಳನ್ನು ಅಲೋ ಮಾಡಬೇಡಿ. ನಮಸ್ಕಾರ. ಈ ಒಂದು ಕಬ್ಬನ್ ಪಾರ್ಕಿಂದ ಒಂದು ಪರಿಸರನ ಮಾಲಿನ್ಯನ ಕಡಿಮೆ ಮಾಡಬೇಕು ಅಂದಾಗ ನಾವು ಎಲ್ಲ ರೀತಿಯಲ್ಲೂ ನೋಡಬೇಕಾಗಿ ಬರುತ್ತೆ. ಒಂದು ನೋಡಬೇಕಂದ್ರೆ ಇಲ್ಲಿ ವಾಕಿಂಗ್ ಮಾಡೋರಿಗೆ ಅಲ್ಲಿ ಇಲ್ಲಿ ಗಲೀಜಾಗಿರೋದನ್ನು ನೋಡ್ಕೊಂಡಿದ್ರೆ, ಅದು ಕಾಲಲ್ಲಿ ಯಾವುದಾದ್ರೂ ನಾಯಿಗಳದ್ದು ಶಿಟ್ ಮಾಡಿದರೆ ಅದನ್ನು ನಾವು ತುಳ್ಕೊಂಡು ಹೋಗಬೇಕಾಗತ್ತೆ, ನಾವು ಮನೆಗೆ ಹೋಗ್ಬೇಕಾದ್ರೆ ಹಂಗೆ ಆಗತ್ತೆ. ಅದು ಒಂದು ಸಾಕು ನಾಯಿಗಳನ್ನ ಕರ್ಕೊಂಬಂದಾಗ ನಮ್ಗೆ ಇಲ್ಲೆಲ್ಲ ಏನೇನು ಪರಿಸರ ಇರುತ್ತೋ ಎಲ್ಲ ಹೋಗ್ಬಿಡುತ್ತೆ. ಅವ್ರವ್ರ ಮನೇಲಿ ಅವ್ರವ್ರದ್ದು ಪ್ರೀತಿ ವಿಶ್ವಾಸನ ನಾಯಿನ ತೊಗೊಂಡೋಗಿ ಅಲ್ಲಿಟ್ಕೋಬೇಕೆ ವಿನಃ ಹೊರಗಡೆ ಬಂದು ಇಲ್ಲಿ ಪರಿಸರ ಮಾಲಿನ್ಯ ಮಾಡೋದಕ್ಕೆ ಪ್ರಯತ್ನ ಪಡಬಾರ್ದು. ಆದಷ್ಟು ಕಬ್ಬನ್ ಪಾರ್ಕನ್ನ ಯೂಸರ್ ಫ್ರೆಂಡ್ಲಿಯಾಗಿ ಇಟ್ಕೋಬೇಕು. ನಾನು ನಮ್ಮನೇಲೂ ಒಂದು ಜರ್ಮನ್ ಶೆಫರ್ಡ್ನ ಸಾಕಿದ್ದೀನಿ, ಆದರೆ ನಾನು ಇವತ್ತಿನವರೆಗೂ ಅದನ್ನು ತಂದಿಲ್ಲ. ಯಾಕೆಂದರೆ ನಾಯಿನ ನಾವು ನಂಬೋಕ್ಕಾಗಲ್ಲ, ನಮ್ಮನ್ನೇ ಅದು ಕಚ್ಚಿಬಿಡ್ಬೋದು, ಅದನ್ನು ಮಾಡ್ಬೋದು, ಬೇರೆ ಏನೂ ಮಾಡ್ಬೋದು. ಅದಕ್ಕೆ ನಾನು ಇವತ್ತಿನವರೆಗೂ ನಾನು ನಾಯಿನ ತಂದಿಲ್ಲ. ನಮ್ಮನೇಲಿ ನಾವು ಅದನ್ನು ಹೆಂಗೆ ನೋಡ್ಕೋಬೇಕು ಅದನ್ನು ನೋಡ್ಕೊಳ್ತೀವಿ.